ವಿಧಾನಸಭೆಯಿಂದ ವಿಧಾನ ಪರಿಷತ್ನ 11 ಸ್ಥಾನಗಳಿಗೆ ಚುನಾವಣೆಗೆ ಅಭ್ಯರ್ಥಿಗಳ ಅವಿರೋಧ ಆಯ್ಕೆಯಾಗಿದೆ. ನಾಳೆ ನಾಮಪತ್ರ ಪರಿಶೀಲನೆ ಬಳಿಕ ಆಯ್ಕೆ ಅಧಿಕೃತವಾಗಲಿದೆ. ಬಿಜೆಪಿಯಿಂದ ರವಿಕುಮಾರ್, ರುದ್ರೇಗೌಡ, ತೇಜಸ್ವಿನಿ ಗೌಡ, ರಘುನಾಥ ಮಲ್ಕಾಪುರೆ, ಕೆಪಿ ನಂಜುಂಡಿ ನಾಮಪತ್ರ ಸಲ್ಲಿಸಿದರೆ ಕಾಂಗ್ರೆಸ್ನಿಂದ ಸಿಎಂ ಇಬ್ರಾಹಿಂ, ಕೆ ಗೋವಿಂದರಾಜು, ಕೆ ಹರೀಶ್ ಕುಮಾರ್, ಅರವಿಂದ ಕುಮಾರ್ ಅರಳಿ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ಇನ್ನು ಜೆಡಿಎಸ್ನಿಂದ ಬಿಎಂ ಫಾರೂಕ್, ಹಾಗೆ ಬಿಎಲ್ ಧರ್ಮೇಗೌಡ ವಿಧಾನಸಭೆ ಜಂಟಿ ಕಾರ್ಯದರ್ಶಿ ಎಂಎಸ್ ಕುಮಾರಸ್ವಾಮಿಗೆ ನಾಮಪತ್ರವನ್ನು ಸಲ್ಲಿಸಿದರು. ಡೌನ್ ಮಾಡಿದ್ದಾರೆ.